ಈಗಾಗಲೇ ಆಯ್ತು. ಈಗ ಪ್ರಶ್ನೆ, ನಾವು ನನಗೆ ಬರಗಾಲದ ವಿಷಯದ ಬಗ್ಗೆ ಅನುಮತಿ ಕೊಟ್ಟಿದ್ರಿ. ಸ್ವಲ್ಪ ಕಾಲ ನಾನು ಕರ್ನಾಟಕದ ಬರಗಾಲದ ವಿಚಾರವನ್ನ ಪ್ರಸ್ತಾಪವನ್ನು ಮಾಡಿದ್ದೇನೆ ಮತ್ತು ಅದರ ನಿರ್ವಹಣೆ, ಹಣಕಾಸಿನ ವ್ಯವಸ್ಥೆ, ಅದರಲ್ಲಿರುವಂತಹ ನ್ಯೂನತೆಗಳು ಎಲ್ಲದರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಅಧ್ಯಕ್ಷರೇ, ನಮ್ಮ ಸ್ನೇಹಿತರು ಹೇಳಿದ್ದು ಒಪ್ತೇನೆ, ಬರಗಾಲದಂತಹ ಗಂಭೀರವಾದಂತಹ ಚರ್ಚೆ ನೋಡಿ ಅಧ್ಯಕ್ಷರೇ, ಇಷ್ಟೊಂದು ಭೀಕರವಾದಂತಹ ಬರಗಾಲ ನನಗೆ ಗೊತ್ತಿದ್ದ ಮಟ್ಟಿಗೆ ನಾಟ್ ಇವನ್ ಒನ್ ಸೆಂಚುರಿ, ಒಂದು ಶತಮಾನದಲ್ಲೂ ಆಗಿತ್ತು ಎಲ್ಲೋ ಗೊತ್ತಿಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ, ಐ ರೆಡ್ ಅಬೌಟ್ ದ ಗ್ರೇಟ್ ಫ್ಯಾಮಿನ್ ಆಫ್ ಬೆಂಗಾಲ್ ಇನ್ 17th century. 18th century ಸೌತ್ ನಲ್ಲಿ ಆದಂತಹ ಫೆಮಿನಿನ್ ಬಗ್ಗೆ ಓದಿದ್ದೇನೆ, ಇದೆಲ್ಲ ಓದಿದ್ದೇನೆ ಅಧ್ಯಕ್ಷರೇ. ಆ ಕಾಲದ ಏನ್ ಫೆಮಿನಿತ್ ಅಷ್ಟೇ ಅಂತ ನಾನು ಭಾವಿಸ್ಕೊಂಡಿದ್ದೀನಿ ಇದನ್ನು ಕೂಡ. ಯಾಕಂದ್ರೆ ಅವಾಗ ಟ್ರಾನ್ಸ್ಪೋರ್ಟ್ ಇರಲಿಲ್ಲ, ನೀರಿನ ಪೂರೈಕೆ ಮಾಡಲಿಕ್ಕೆ ಬೋರ್ವೆಲ್ ಹಾಕ್ಲಿಕ್ಕೆ ಆಗ್ತಿರಲಿಲ್ಲ. ಇವತ್ತಿನ ಏನು ವೈಜ್ಞಾನಿಕವಾಗಿ ಫೆಸಿಲಿಟಿ ಇದೆ ಅಥವಾ ಫೆಸಿಲಿಟಿ ಇಲ್ಲದೆ ಇರೋದ್ರಿಂದ ತೀವ್ರವಾದಂತಹ ಬರಗಾಲ ಆಗಿ 16 ಲಕ್ಷ ಜನ ಸತ್ತಿದ್ದಾರೆ, ಮಿಲಿಯನ್ಸ್. ಇವತ್ತು ಅದೇ ಪರಿಸ್ಥಿತಿ ಇದೆ. 236 ತಾಲೂಕಿನಲ್ಲಿ 223 ತಾಲೂಕಿಗೆ ತೀವ್ರವಾದ ಬರಗಾಲ ಇದೆ ಅಂದ್ರೆ ಇದು ಸಣ್ಣ ಮಾತಲ್ಲ. ಇದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ, ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ವಿರೋಧ ಪಕ್ಷ ಇರಬೇಕು, ಜವಾಬ್ದಾರಿ ಬೇಕು ಅವರಿಗೆ. ನಾನು ಒಪ್ಪೋದಿಲ್ಲ ಅವರ ನಡವಳಿಕೆನ. ಆಯ್ತು, ಒಂದು ಪ್ರತಿಭಟನೆ ಮಾಡಲಿ, ಮಾತಾಡಲಿ ಮಾಡಲಿ, ಆದ್ರೆ ಈ ತರ ಗೊಂದಲನ ಸೃಷ್ಟಿ ಮಾಡಿ ಚರ್ಚೆ ಮಾಡ್ಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಬರೀ ಜಾತಿ ಧರ್ಮ ಎಲ್ಲ ವಿಚಾರದ ಬಗ್ಗೆ ಬರೀ ಮಾತಾಡಿ ಈ ತರ ಗೊಂದಲವನ್ನ ಸೃಷ್ಟಿ ಮಾಡ್ತಾರೆ. ನಮ್ಮ ಸ್ನೇಹಿತರು ಏನು ಹೇಳಿದ್ರು ಅದನ್ನ ಒಪ್ತೇನೆ ನಾನು. ದೇ ಶುಡ್ ರೆಸ್ಪಾಂಡ್, ದೇ ಡೋಂಟ್ ಹ್ಯಾವ್ ರೆಸ್ಪಾನ್ಸಿಬಿಲಿಟಿ. ನಾನು ಒಪ್ಪೋದಿಲ್ಲ ಅವರ ಮಾತನ್ನ, ಅದಿರಲಿ. ಈಗ ಇದಾದ್ಮೇಲೆ ಅಧ್ಯಕ್ಷರೇ, ತಾವು ಮಾನ್ಯ ಮಂತ್ರಿಗಳು ಉತ್ತರ ಕೊಡ್ಲಿ. ಅವ್ರಿಗೂ ಎಷ್ಟು ಅಸಹಾಯಕತೆ ಇದೆ ಅನ್ನೋದು ನಮ್ಗೆ ಗೊತ್ತಿದೆ. ಬರಗಾಲ ಇದು ತಮಾಷೆ ಮಾತಲ್ಲ. ಆಮೇಲೆ ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಕೆಲವು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಆ ಸಮಸ್ಯೆಯನ್ನ ತಾವು ನಾಳೆ ಬೆಳಗ್ಗೆ ಪ್ರಾರಂಭ ಮಾಡಿದ್ರೆ ಉತ್ತಮ ಅಂತ ನಾನು ಅನ್ಕೊಂಡಿದ್ದೀನಿ. ನನ್ನ ಸಲಹೆ ಇದು ನಾಳೆ, ಯಾಕಂದ್ರೆ ರಿಪ್ಲೈ ಮಾಡಲಿ. ರಿಪ್ಲೈ ಮಾಡಿದ ಮೇಲೆ ನೆಟ್ ಹಾನರಬಲ್ ಚೀಫ್ ಮಿನಿಸ್ಟರ್ ಲೇಡ್ ಔನ್ ದಿ ಸಬ್ಮಿಟ್. ಬಿಸ್ನೆಸ್ ನಾನು ಅದ್ರ ಬಗ್ಗೆ ಅಧ್ಯಕ್ಷರೇ ನಾನೇನ್ ಹೇಳ್ತೇನೆ, ಮುಖ್ಯ ಸಂಬಂಧಪಟ್ಟ ಮಂತ್ರಿಗಳ ಉತ್ತರ ಕೊಡ್ಲಿ. ಯಾರ್ಯಾರು ಮಾತಾಡಿದ್ರೆ, ಮೈ ರಿಕ್ವೆಸ್ಟ್ ಯು, ಲೆಟ್ ದ ಸಿಎಂ ಕ್ಯಾನ್ ಲೇ ಡೌನ್ ದಿ ಸಪ್ಲಿಮೆಂಟರಿ ಬಜೆಟ್. ಸಿಎಂ ಅವ್ರಿಗೆ ನೀವು ಬರಗಾಲ ಬಗ್ಗೆ ಮಾತಾಡಿ, ಅದು ಅವ್ರಿಗೆ ಗೊತ್ತಿದೆ. ಮಾತಾಡಿ ಬರ್ತೇನೆ. ಆಯ್ತು, ಟಾಕ್. ಅದು ವಿಚಾರ ಬಿಟ್ಟು ನೀವು ನಾಟ್ ಪರ್ಮಿಟಿಂಗ್ ಟು ಐ ಆಮ್ ಟಾಕಿಂಗ್. ಮಾತಾಡಿ ಒಂದ್ ನಿಮಿಷ ಪ್ಲೀಸ್. ಯಾಕೆ ನಾನು ಇವತ್ತು ಐ ಆಮ್ ಇನ್ಸಿಸ್ಟಿಂಗ್ ಫಾರ್ ಸಪ್ಲಿಮೆಂಟರಿ ಬಜೆಟ್ ಅಂದ್ರೆ, ಇವತ್ತು ಅವರು ಸಪ್ಲಿಮೆಂಟರಿ ಬಜೆಟ್ ಅನ್ನ ಇಟ್ಟರೆ ಮಾತಾಡ್ಲಿಕ್ಕೆ ಓದ್ಲಿಕ್ಕೆ ಒಂದ್ 2 ದಿವಸ ಬೇಕಾಗುತ್ತೆ. ಅದಕ್ಕೆ ಅವತ್ತು ಇರ್ಲಿ ಅಂತ ಹೇಳಿ ನಾನು ತಮ್ಮ ಮುಖಾಂತರ ಆಲ್ರೆಡಿ ಡಿಸೈಡ್ ಮಾಡಿದೆ. ತದನಂತರ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡೋಣ, ಈಗ ಬರಗಾಲದ ಬಗ್ಗೆ ಬರ್ತೇನೆ. ಇದು ನನ್ನ ಸಲಹೆ ತಮಗೆ ಬಿಟ್ಟಂತ ವಿಚಾರ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಈಗಾಗಲೇ ಹೇಳಿದಂತೆ ಏನು 100 ವರ್ಷಗಳಿಂದ ಸುಮಾರು ಶತಮಾನಗಳ ಹಿಂದೆ ಸಾಕಷ್ಟು ಬರಗಾಲ ಇದೆ. ಇದೇ ನಮ್ಗೆ ಒಂದ್ ನಿಮಿಷ ಏನ್ ನಾನು ಅಧ್ಯಕ್ಷರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಇಲ್ಲಿ ಈ ಸದನದಲ್ಲಿ ನಡೀತಾ ಇರೋದು ರಾಜಕೀಯ ಪ್ರೇರಿತವಾದಂತ ವ್ಯವಸ್ಥೆ. ಅವರು ನಮ್ಮನ್ನ, ಆಡಳಿತ ಪಕ್ಷದವರನ್ನ ಸುಮ್ಮನೆ ಜನಗಳ ದೃಷ್ಟಿನಲ್ಲಿ ಆಪಾದಿತರನ್ನಾಗಿ ಮಾಡ್ತಾ ಇದ್ದಾರೆ. ನೀವು ಸಬ್ಜೆಕ್ಟ್ ಬಗ್ಗೆ ಮಾತಾಡಿ ಅಂತ ನೀವು ಹೇಳ್ತಾ ಇದ್ದೀರಿ, ಅವರು ನಮ್ಮ ಮೇಲೆ ಆಪಾದನೆ ಹೊರಿಸ್ತಾ ಇದ್ದಾರೆ ಸಾರ್ವಜನಿಕವಾಗಿ. ಈಗ ನಾವು ವಿಮುಕ್ತರಾಗಬೇಕಾದ್ರೆ ಇಲ್ಲಿ ಯಾತಕ್ಕೋಸ್ಕರ ಅವರು ಸದನದ ಬಾವಿ ಬಂದಿದ್ದಾರೆ, ಏನು ಕಾರಣ, ಏನು ನಡೆದಿರ್ತಕ್ಕಂತ ಘಟನೆ ಏನು, ಈ ರಾಜ್ಯದ ಜನಕ್ಕೆ ನಾವು ತಿಳಿಸ್ಬೇಕಲ್ಲ, ಈ ಸದನದ ಮುಖಾಂತರನೇ ತಿಳಿಸ್ಬೇಕು. ಈ ಸದನದಲ್ಲಿ ಏನ್ ನಡೀತಾ ಇದೆ, ಏನು ಜಮೀರ್ ಅವರು
ಏನ್ ಮಾಡಬಾರದು ಅಪಾದಿಗೆ ಬರಗಾಲ ಮಾತಾಡ್ಲಿ ಆಯ್ತು ಸರ್ ಅದೇ ನಿಮ್ಮ ರಾಜಕೀಯ ಅವರು ರಾಜಕೀಯ ಮಾಡ್ಕೊಂಡು ನೀವು ಕೂತ್ಕೊಳ್ಳಿ ಈಗ ನೀವೊಬ್ಬ ಬುದ್ಧಿವಂತರ ಎಲ್ಲ ಗೊತ್ತಿದೆ ಅವ್ರೇನ್ ಭಾಷಣ ಆಯ್ತು ಮಾತಾಡ್ತಾರೆ ಈಗ ಅವ್ರು ಬರಗಾಲ ಮುಗಿಸ್ಲಿ ಹಿಂದೂಗಳ ಅಂತ ಆಯ್ತು ನೀವು ಕೂತ್ಕೊಳ್ಳಿ ಈಗ ಮುಂದೆ ಮಾತಾಡಿ ಆಯ್ತು ಬರಗಾಲ ವಿಚಾರ ಬೇರೆಯವ್ರಿಗೆ ಮಾತಾಡ್ಲಿಕ್ಕೆ ಬಿಡಿ ನೀವು ಮಾತಾಡಿದ್ರೆ ಅರ್ಧ ಗಂಟೆ ನೀವು ಮಾತಾಡಿದಿರಿ ಈಗ ಬೇರೆಯವ್ರು ಮಾತಾಡ್ಲಿ ನಿಮ್ಗೆ ಆಯ್ತು ನಿಮ್ದು ಈಗ ಚೆನ್ನಾಗಿ ಮಾತಾಡಿದ್ರು ಮಾತಾಡ್ಲಿ ಅವ್ರಿಗೆ ಬ್ಯಾರಡಿ ಆಯ್ತು ನೀವು ಈಗ ಆಯ್ತು ಮತ್ತೆ ಮಾತಾಡುವ ನೀವು ಕೂತ್ಕೊಳ್ಳಿ ಈಗ ಇವರು ಮಾತಾಡ್ಲಿ ಬರದ ಬಗ್ಗೆ ಮಾತಾಡ್ಲಿ ಅವ್ರು ಮಾತಾಡ್ತಾರೆ ರಾಯರೆಡ್ಡಿ ಅವ್ರು ಆಯ್ತು ನೀವು ಕೂತ್ಕೊಳ್ಳಿ ಈಗ ನಿಮ್ದು ಅರ್ಧ ಗಂಟೆ ಮಾತಾಡಿ ಆಯ್ತು ಈಗ ಬೇರೆಯವ್ರಿಗೆ ನೀವು ಯಾಕೆ ಉಪದ್ರವ ಮಾಡ್ತೀವಿ ನೀವು ಮಾತಾಡಿ ಅಧ್ಯಕ್ಷರೇ ನಾನು ಈಗಾಗಲೇ ಹೇಳ್ತಾ ಇದ್ದೆ ಬರಗಾಲ ಬಗ್ಗೆ ನಾನು ಪ್ರಸ್ತಾಪ ಮಾಡಿದೆ ಶತಶತಮಾನಗಳಿಂದ ನಮ್ಮ ದೇಶ ಮತ್ತು ನಮ್ಮ ಭಾಗ ಬಹಳಷ್ಟು ಬರಗಾಲ ಬಂದಿದೆ ಹಿಂದೆ 10 ಲಕ್ಷಗಟ್ಟಲೆ ಮಂದಿ ಸತ್ತಿದ್ದಾರೆ ಅಂತ ಹೇಳಿದೆ ನಾನು 223 ತಾಲೂಕಿನ ಜನಕ್ಕೆ ಬರಗಾಲ ಆಗಿಲ್ಲ ಇದ್ದ ಆದ್ರೆ ಈಗ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಒಬ್ಬರೇ ಒಬ್ರು ಹಸಿವಿನಿಂದ ಸತ್ತಿಲ್ಲ ಒಬ್ಬರೇ ಒಬ್ರು ಹಸಿವಿನಿಂದ ಸತ್ತಿಲ್ಲ ಅದನ್ನ ನಾವು ಜ್ಞಾಪಕ ಇಡಬೇಕು ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಏನಿವತ್ತು ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಈ ಕಳೆದ 6 ತಿಂಗಳಲ್ಲಿ ಏನು ನಾವು ಗ್ಯಾರಂಟಿ ಸ್ಕೀಮ್ ಅಂತ ಮಾಡಿದ್ದೇವೆ ಈ ಗ್ಯಾರಂಟಿ ಸ್ಕೀಮ್ಗಳನ್ನ ಮಾಡಿದ್ರಿಂದ ಇವತ್ತು ಸುಮಾರು 1 ವರ್ಷಕ್ಕೆ 60,000 ಕೋಟಿ ರೂಪಾಯಿಗಳನ್ನ ನೇರವಾಗಿ ಜನರಿಗೆ ತಲುಪುವಂತ ಕೆಲಸ ಮಾಡ್ತಾ ಮಾನವೀಯತೆ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ ಒಬ್ಬ ವ್ಯಕ್ತಿಗೆ 10 ಕೆಜಿ ಆಹಾರ ಧಾನ್ಯಗಳನ್ನು ಕೊಡುವ ಸಣ್ಣ ಸಂಗತಿ ಅಲ್ಲ ಕುಟುಂಬ ಸುಮಾರು 4,40,00,000 ಜನರಿಗೆ 10 ಕೆಜಿ ಆಹಾರ ಧಾನ್ಯ ಕೊಡುವುದು ಸುಲಭದ ಮಾತಲ್ಲ ಸರಿನಾ ತಪ್ಪ ಎರಡನೇದಾಗಿ ಒಬ್ಬ ಗೃಹಿಣಿಗೆ 2,000 ರೂಪಾಯಿಗಳನ್ನ ತಿಂಗಳ ಮನೆ ಒಂದು ಕೋಟಿ 10 ಲಕ್ಷಗಳಿಗೆ 2,000 ರೂಪಾಯಿನ ಸಿದ್ದರಾಮಯ್ಯ ಸರ್ಕಾರ ಕೊಡ್ತಾ ಇದೆ ಅವರ ಬೇರೆ ವ್ಯವಹಾರಕ್ಕಾಗಿ ಸಾರಿಗೆಗಾಗಿ ಹೆಣ್ಮಕ್ಕಳಿಗೆ ಉಚಿತವಾದಂತ ಬಸ್ ಸೇವೆ ಮಾಡಿದೆ ವಿದ್ಯುತ್ ಬಿಲ್ ಅನ್ನ ಕಟ್ಟಲಿಕ್ಕೆ ಪ್ರತಿ ತಿಂಗಳ 1,000 ರೂಪಾಯಿ ಉಳಿತಾಯ ಮಾಡ್ತಾ ಇದೆ ಇದನ್ನ ಯಾಕೆ ನಾ ಬರಗಾಲಕ್ಕೆ ತರ್ತಾ ಇದೀನಂದ್ರೆ ಇಂಥ ಭೀಕರವಾದಂತ ಬರಗಾಲ 223 ತಾಲೂಕಿನಲ್ಲಿ ಇಂಥ ಭೀಕರವಾದಂತ ಬರಗಾಲ ಇದ್ರೂ ಕೂಡ ಸುಮ್ಮನೆ ಸಿದ್ದರಾಮಯ್ಯ ಸರ್ಕಾರ ತೆಗೆದುಕೊಂಡಂತ ಮಾನವೀಯತೆ ಕೆಲಸದಿಂದ ಯಾವ ಬಡವರಿಗೆ ತೊಂದರೆ ಆಗಲಿಲ್ಲ ಸಾವಾಗಲಿಲ್ಲ ನೋವಾಗಲಿಲ್ಲ ಇದನ್ನ ಅದಕ್ಕೆ ನಾನು ಕಂಪೇರ್ ಮಾಡಿದೆ ಗ್ರೇಟ್ ಫ್ಯಾಮಿನ್ ಆಫ್ ಬೆಂಗಾಲ್ ಗ್ರೇಟ್ ಫ್ಯಾಮಿನ್ ಆಫ್ ದಿ ಸೌತ್ ಇಂಡಿಯಾ ಐ ಆಮ್ ಕಂಪೇರಿಂಗ್ ವಿತ್ 17th century ಅಂಡ್ 18th century millions ಆಫ್ ಪೀಪಲ್ ಸತ್ರು ಇವತ್ತು ಸಾಯಲಿಲ್ಲ ಇದಕ್ಕೆ ಕಾರಣ ಸಿದ್ದರಾಮಯ್ಯ ಸರ್ಕಾರ ತೆಗೆದುಕೊಂಡಂತ ನಿರ್ಣಯದಿಂದ ಇವತ್ತು ಬರಗಾಲವನ್ನ ನಾವು ಪರ್ಯಾಯವಾದಂತ ನಮ್ಮ ಹಣಕಾಸಿನ ವ್ಯವಸ್ಥೆ ಮುಖಾಂತರ ಎದುರಿಸಿದ್ದೇವೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ ಹೀಗಾಗಿ ಯಾವ ಒಬ್ಬ ಜನರಿಗೂ ಕೂಡ ಬರಗಾಲದ ಬಾಧೆ ಆಗದ ಹಾಗೆ ನೋಡಿಕೊಳ್ಳಿಕ್ಕೆ ಕಾರಣ ನಮ್ಮ ಸರ್ಕಾರ ತೆಗೆದುಕೊಂಡಂತ ಈ ಕಲ್ಯಾಣ ಕೆಲಸಗಳು ವೆಲ್ಫೇರ್ ಸ್ಟೇಟ್ ಅಂತ ಏನ್ ಕರಿತೇವೆ ನಾವು ದಟ್ ವೆಲ್ಫೇರ್ ಸ್ಟೇಟ್ ಅವರ್ state government is doing headed by Mr. Siddaramaiah. That's why I appreciate Siddaramaiah as well as my young friend Krishna Bairagoda is really a very effective minister. Rajyadyanta odadidare bargalavana hage edrisbeku ante heli kashtapattu odadidare. I appreciate him. Nani helta idde a young politician of our area, of course he has a very bureaucratic approach. ವ್ಯವಸ್ಥೆಯಲ್ಲಿ ಇದ್ರು ಕೂಡ ಬಹಳ ಸರಿಯಾದಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಹೀಗಾಗಿ ಇವತ್ತು ಬರದ ಕೆಲಸದಲ್ಲಿ ಸಾಕಷ್ಟು ಅವ್ರಿಗೆ ಕೇಂದ್ರ ಸರ್ಕಾರದಿಂದ ಹಣ ಬರಲಿಲ್ಲ ಸಹಾಯ ಬಂದಿಲ್ಲ ಇವತ್ತಿನವರೆಗೆ ಅಧ್ಯಕ್ಷರೇ ಎನ್ ಡಿ ಆರ್ ಎಫ್ ಅಲ್ಲಿ
ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫಂಡ್ ಎನ್ಡಿಆರ್ಎಫ್ ನಿಂದ ಒಂದು 18,700 ಕೋಟಿ ರೂಪಾಯಿಗಳನ್ನ ಬರ ಪರಿಹಾರ ಕಾರ್ಯಕ್ರಮಕ್ಕೆ ರೈತರಿಗೆ ಮತ್ತು ಬೇರೆ ಬೇರೆ ನಮ್ಮ ಕಾರ್ಯಕ್ರಮಗಳಿಗೆ ಕೊಡಬೇಕಂತೇಳಿ ಮೆಮೊರಾಂಡಮ್ ಅನ್ನ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ. ಅವರ ಹಾನರಬಲ್ ಎಸಿಸಿ ಪ್ರೆಸಿಡೆಂಟ್ ಲೀಡರ್ ಆಫ್ ದ ಅಪೋಸಿಷನ್ ದ ರಾಜ್ಯಸಭಾ ಸಾಕಷ್ಟು ಈ ವಿಚಾರಗಳ ಬಗ್ಗೆ ರಾಜ್ಯಸಭೆಯಲ್ಲಿ ಮಾತಾಡಿದ್ರು. ಆದರೆ ನಮ್ಮ ಒಬ್ಬರೇ ಒಬ್ಬರು ಎಂಪಿ 28 ಜನ ಎಂಪಿಗಳಲ್ಲಿ 25-26 ಜನ ನೀವೇನಿದ್ದೀರಿ, ನೀವು ಯಾರು ಕೂಡ ಒಬ್ಬ ಸಂಸತ್ ಸದಸ್ಯರಾಗಲಿ ನೀವು ಯಾರು ಕೂಡ ಇವತ್ತು ಬರದ ಬಗ್ಗೆ ಬರ ಪರಿಹಾರದ ಬಗ್ಗೆ ಹಣ ಕೊಡಿಸೋದ್ರ ಬಗ್ಗೆ ಒಬ್ರು ಲೋಕಸಭೆಯಲ್ಲಿ ಚರ್ಚೆ ಮಾಡ್ತಾ ಇಲ್ಲ ಅಧ್ಯಕ್ಷರೇ. ಇದು ಬಹಳ ತುರಂತ ಸಂಗತಿ, ಇದನ್ನು ಮಾಡಬೇಕು. ಇವತ್ತು ಲೀಡರ್ ಆಫ್ ದ ಅಪೋಸಿಷನ್ ಅಶೋಕ್ ಅವರಿದ್ದಾರೆ, ಬಹಳ ಜನ ಎಂಎಲ್ಎ ಇದ್ದಾರೆ, ದೇ ಆರ್ ಆಲ್ ಫಾರ್ಮರ್ ಮಿನಿಸ್ಟರ್, ವೆರಿ ರೆಸ್ಪಾನ್ಸಿಬಲ್ ಪೀಪಲ್, ವೆರಿ ರೆಸ್ಪಾನ್ಸಿಬಲ್ ಲೆಜಿಸ್ಲೇಚರ್ಸ್. ಐ ಅಪ್ರಿಶಿಯೇಟ್ ದೆಮ್, ಬಟ್ ದ ವೇ ದೇ ಆರ್ ಕಂಡಕ್ಟಿಂಗ್ ಇದನ್ನು ಅಪ್ರಿಶಿಯೇಟ್ ಮಾಡೋದಲ್ಲ. ನೋಡಿ ಅಧ್ಯಕ್ಷರೇ, ಈ ತರ ಒಂದು ಸಂದರ್ಭದಲ್ಲಿ ನಡೆಸುವಂತ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ನಾವೆಲ್ಲ ಹೋಗ್ಬೇಕಾಗಿತ್ತು, ನಾವು ಹೇಳ್ಬೇಕಾಗಿತ್ತು. ಯಾರು ಅಶೋಕ್ ಅವರು ಹೇಳ್ಬೇಕಾಗಿತ್ತು ಕರ್ನಾಟಕಕ್ಕೆ ಕನ್ಯಾಯ ಆಗಿದೆ. ವಿಲ್ ಆಲ್ ಗೋ ಟು ಡೆಲ್ಲಿ, ವಿಲ್ ಕನ್ವಿನ್ಸ್ ದ ಪ್ರೈಮ್ ಮಿನಿಸ್ಟರ್, ವಿಲ್ ಕನ್ವಿನ್ಸ್ ದಿ ಹೋಮ್ ಮಿನಿಸ್ಟರ್. ಬಟ್ ವೆರಿ ಅನ್ಫಾರ್ಚುನೇಟ್ ಅಪೋಸಿಷನ್ ಇನ್ ಕರ್ನಾಟಕ ಸಪೋರ್ಟ್ ಮಾಡೋದ್ರಲ್ಲಿ ಫೇಲ್ ಆದ್ರು ಬರೀ ಟೀಕೆ ಮಾಡೋದಕ್ಕಾಗಿ ನಿಮ್ ಭಾಷಣ ಮಾಡಬಾರದು. ಟೀಕೆ ಮಾಡಲಿ, ಐದು ತಿಂಗಳಲ್ಲಿ ನಿಮ್ ಸರ್ಕಾರ ಏನು ಮಾಡಲಿಲ್ಲ, ಬರಕ್ಕೆ ಟೀಕೆ ಮಾಡಬೇಕಾಗ್ತದೆ ನೀವು. ಆದ್ರೆ ಏನಾಗಿದೆ ಅನ್ನೋದನ್ನ ಎಲ್ಲಾ ವಿಚಾರಗಳನ್ನ ಅಧ್ಯಕ್ಷರೇ, ಪ್ರತಿಯೊಂದು ವಿಚಾರಗಳನ್ನ ಬಗ್ಗೆ ಹೇಳಿದ್ದೇನೆ. ನಮಗೆ ನೋಡಿ, ಎಸ್ ಡಿ ಆರ್ ಎಫ್ ಅಲ್ಲಿ ಆದಂತ ಅನ್ಯಾಯ ಅಧ್ಯಕ್ಷರೇ, ಈ ಸದನ ಆಯೋಗದ ಮುಂದೆ ಮಾಡಿ ರೆಸ್ಪಾನ್ಸ್ಬಿಲಿಟಿ ಪ್ರತಿಯೊಂದು ರಾಜ್ಯದ ಹೋಲಿಕೆಯನ್ನ ಮಾಡಿ ಹೇಳಿದ್ದೇನೆ, ಪ್ರತಿಯೊಂದು ರಾಜ್ಯದ. ನೋಡಿ ಅಧ್ಯಕ್ಷರೇ, ನಾನು ರಾಜಸ್ಥಾನವನ್ನು ಅಪ್ರಿಶಿಯೇಟ್ ಮಾಡಿದೆ, ರಾಜಸ್ಥಾನಕ್ಕೆ ಸ್ಟೇಟಿಂಗ್ ಮಾತ್ರ ಕೊಟ್ಟಿದ್ದು ಸರಿ ಇದೆ. ಅಲ್ಲಿ 1372 ಕೋಟಿ ಏನ್ ಕೊಟ್ಟಿದ್ದಾರೆ ಜನಕ್ಕೆ, ಎಲ್ಲರಿಗೂ ಅವಕಾಶ ಎಫ್ ಅಲ್ಲಿ ಈ ವರ್ಷಕ್ಕೆ. ಅದರಿಂದ 1000 ಕ್ರೋರ್ ಕೊಡಬೇಕಾಗಿತ್ತು, ಅಂದ್ರೆ ಸುಮಾರು 500 ಕೋಟಿ ಕೊರತೆ ಎಸ್ ಡಿ ಆರ್ ಎಫ್ ಅಲ್ಲಿ ಇದೆ. ಅವ್ರು ಆಫ್ ಮಾಡ್ತಾರೆ, ಸರಿ ಮಾಡಲಿಲ್ಲ. ದೇರ್ ಆರ್ ಸಮ್ ಸ್ಟೇಟ್ ಲೈಕ್ ಯುಪಿ, ದೇ ಆರ್ ಗೆಟಿಂಗ್ 1700 ಕ್ರೋರ್ ಅಂಡರ್ ಎಸ್ ಡಿ ಆರ್ ಎಫ್ ಫಾರ್ ವಾಟ್. ಇಲ್ಲಿ ಅದಕ್ಕೆ ನಾನು ಹೇಳಿದ್ದೆ ಅಧ್ಯಕ್ಷರೇ, ನಮ್ಮ ಯಾವ್ಯಾವ ರಾಜ್ಯದಲ್ಲಿ ಸ್ಟೇಟ್ ವೈಡ್ ಇರಿಗೇಷನ್ ಅಧ್ಯಕ್ಷರೇ, ಇದು ಅಲ್ಲ, ಇದು ಕರ್ನಾಟಕದಲ್ಲಿ ಇರಿಗೇಷನ್ ಇರೋದು ಬರೀ 28.5 ಇರಿಗೇಷನ್ ಮಾತ್ರ. ಅಂದ್ರೆ ಒಂದು 100 ಎಕರೆ ಜಮೀನ್ ಇದ್ರೆ ಸಂವಿಧಾನದ ಪಾಠ ಹೇಳಿದ್ರೆ ಎಕರೆ ಮಾತ್ರ ಇರಿಗೇಷನ್. ಹರಿಯಾಣ ಇದೆ 87% ಇದೆ ಇರಿಗೇಷನ್, ದೇ ಆರ್ ಗೆಟಿಂಗ್ ಮೋರ್. ಸಂವಿಧಾನದ ಪಾಠ ಹೇಳಿದ್ರೆ ಆಂಧ್ರಪ್ರದೇಶ ಸಂವಿಧಾನದ 53.5% ಮಾಡ್ತಾ ಇದ್ದೀರಾ. ಆಂಧ್ರಪ್ರದೇಶ ಒಳ್ಳೇದಲ್ಲ, ಗೌರವ ಮಾಡ್ತಾ ಇದ್ದೀರಾ. ತಮಿಳುನಾಡು 53.1% ದೇರ್ ಗೆಟಿಂಗ್ ಮೋರ್. ಈ ಸಂವಿಧಾನದ ಪೀಠ ಉಳಿಬೇಕು, 28% ಅದಕ್ಕೆ ಇರಿಗೇಷನ್ ಇದೆ. ಗೌರವ ತೆಗೆದಿರುವ ಓನ್ಲಿ 28% ಆಫ್ ದ ಇರಿಗೇಷನ್, ಬಟ್ ಅನ್ಫಾರ್ಚುನೇಟ್ಲಿ ವಿ ಆರ್ ನಾಟ್ ಗೆಟಿಂಗ್ ಇನಫ್ ಮನಿ ಅಂಡರ್ ಎಸ್ ಡಿ ಆರ್ ಎಫ್. ಅದಕ್ಕೆ ಇದನ್ನು ಸರಿ ಮಾಡ್ಲಿಕ್ಕೆ ಚರ್ಚೆ ಮಾಡಬೇಕು, ನಾವು ಸರಿ ಮಾಡ್ಲಿಕ್ಕೆ ಚರ್ಚೆ ಮಾಡಬೇಕು. ಅದಕ್ಕೆ ನಾನು ಮನವಿ ಮಾಡ್ತೇನೆ, ದಯಮಾಡಿ ವಿರೋಧ ಪಕ್ಷದವರು ಇದಕ್ಕೆ ಸಹಕಾರ ಮಾಡಬೇಕಂತ ಕೇಳ್ತೇನೆ. ಇವತ್ತು ನಮಗೆ 15ನೇ ಹಣಕಾಸಿನ ಆಯೋಗದಿಂದ ಬಹಳ ಅನ್ಯಾಯ ಆಗಿದೆ ಅನ್ನೋದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದೇನೆ. ಅದಕ್ಕೆ ಇದನ್ನ ಸರಿ ಮಾಡಬೇಕಾದ್ರೆ ಅಧ್ಯಕ್ಷರೇ, ಅದಕ್ಕೆ ಅಧ್ಯಕ್ಷರೇ 16ನೇ ಹಣಕಾಸು ಅದನ್ನ ಸರಿ ಮಾಡಬೇಕು. ಹೀಗಾಗಿ ಅಧ್ಯಕ್ಷರೇ ಅದನ್ನು ಮನವಿ ಮಾಡ್ತೇನೆ. ಮತ್ತೆ ಇದಲ್ಲದೆ ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ನಾನು ಹೇಳಿದ್ದೇನೆ, ಜಿಯೋಗ್ರಫಿಕಲ್ ರೀಸನ್ ಕೊಟ್ಟಿದ್ದೇನೆ, ನದಿಗಳ ವಿಚಾರ ಕೊಟ್ಟಿದ್ದೇನೆ, ಎಲ್ಲ ವಿಚಾರದಿಂದ. ಇನ್ನು ಕೊನೆಯದಾಗಿ ಹೇಳ್ತೇನೆ, ನಮ್ಮ ರೆವಿನ್ಯೂ ಮಿನಿಸ್ಟರ್ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಪ್ರತಿಯೊಂದು ತಾಲೂಕಿಗೆ ಏನೇನು ಹಣ ಕೊಡಬೇಕು, ರಾಜ್ಯ ಮಟ್ಟದಲ್ಲಿ ಹಣ ಕೊಟ್ಟಿದ್ದಾರೆ.
ಅದಕ್ಕೆ ಮತ್ತೊಂದು ಸಾರಿ ಈ ಶಾಶ್ವತವಾದಂತ ಬರಗಾಲವನ್ನ ತಪ್ಪಿಸಲಿಕ್ಕೆ ವೈಜ್ಞಾನಿಕವಾಗಿ ಐ ರಿಕ್ವೆಸ್ಟ್ ದಿ ರೆವಿನ್ಯೂ ಮಿನಿಸ್ಟರ್ ಮಿಸ್ಟರ್ ರೆವಿನ್ಯೂ ಮಿನಿಸ್ಟರ್ ಹ್ಯಾರಿಸ್ ಹ್ಯಾರಿಸ್ ಅವರೇ ಐ ವಾಂಟ್ ರೆವಿನ್ಯೂ ಮಿನಿಸ್ಟರ್ ಅಟೆನ್ಷನ್ ಐ ವಾಂಟ್ ರೆವಿನ್ಯೂ ಮಿನಿಸ್ಟರ್ ಅಟೆನ್ಷನ್ ಹಾನರಬಲ್ ರೆವಿನ್ಯೂ ಮಿನಿಸ್ಟರ್ ಶಾಶ್ವತವಾದಂತ ಬರಗಾಲದ ಪ್ರಯತ್ನವನ್ನ ಮಾಡಲಿಕ್ಕೆ ನೀವು ಕೂಡಲೇ ದಿಲ್ಲಿಗೆ ಒಂದು ಸರ್ವ ಪಕ್ಷದ ನಿಯೋಗ ಐ ವಾಂಟ್ ದ ಮಿನಿಸ್ಟರ್ ಅಟೆನ್ಷನ್ ಇಲ್ಲ ನಾ ಕೂತ್ ಬಿಡ್ತೇನೆ ಮತ್ತೆ ನಾನು ಹೇಳ್ತಾ ಇದ್ದೇನೆ ನೀವು ಸರ್ವ ಪಕ್ಷದ ನಿಯೋಗವನ್ನು ತೆಗೆದುಕೊಂಡು ಹೋಗ್ರಿ ಲೀಡರ್ ಆಫ್ ದಿ ಅಪೋಸಿಷನ್ ಕೌನ್ಸಿಲ್ ಕರೀರಿ ಹೋಗಿ ಕರ್ಕೊಂಡು ಹೋಗಿ ಕನ್ವಿನ್ಸ್ ಮಾಡಿ ನಿಮ್ಮ ಬರ್ಡನ್ ಅನ್ನ ಕಮ್ಮಿ ಮಾಡಿಕೊಡಿ ಮಾಡಿಕೊಂಡು ಮುಂದೆ ಶಾಶ್ವತವಾದಂತ ಪರಿಹಾರ ಮಾಡಲಿಕ್ಕೆ ನೀರಾವರಿ ಬಗ್ಗೆ ಕೂಡ ಚರ್ಚೆ ಮಾಡ್ರಿ ಕೃಷ್ಣಾ ವಾಟರ್ ಸಪ್ಲೈ ಬಗ್ಗೆ ಚರ್ಚೆ ಮಾಡ್ರಿ ಎಲ್ಲೆಲ್ಲಿ ಸಾಧ್ಯ ಇದೆ ಈ ಎಲ್ಲಾ ವಿಚಾರಗಳನ್ನ ತಾವು ತೆಗೆದುಕೊಂಡು ಹೋಗ್ಬೇಕು ಅನ್ನಂತ ಮಾತನ್ನ ನಾನು ರೆವಿನ್ಯೂ ಮಿನಿಸ್ಟರ್ ಹೇಳಿಕ್ಕೆ ಇಚ್ಛೆಪಡ್ತೇನೆ ಮತ್ತೆ ಇದಾದ ಮೇಲೆ ಇವತ್ತೇನು ನಮ್ಮ ಮುಖ್ಯಮಂತ್ರಿಗಳು ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದಾರೆ ಅದನ್ನು ಕಂಟಿನ್ಯೂ ಮಾಡ್ತೀರಿ ಅಂತ ಹೇಳಿದ್ದಾರೆ ಅದು ಇವತ್ತು ದೊಡ್ಡ ಈ ಬರಗಾಲದ ವಿರುದ್ಧ ದೊಡ್ಡ ಮಾನವೀಯತೆ ಸಹಾಯ ಮಾಡಿದ್ದಾರೆ ನಮ್ಮ ಹೋರಾಟ ನಾನು ಈಗಾಗಲೇ ಜನತೆ ಗೌರವ ಕಾಪಾಡಂತರ ಜನ ಸಾಯ್ತಾ ಇದ್ರು ಬೆಂಗಾಲ್ ಆಫ್ 18th century ಇವ್ರಿಗೆ ಅದ್ರ ಬಗ್ಗೆ ಯಾವ್ದು ಇದಿಲ್ಲ ಹೀಗಾಗಿ ಅಧ್ಯಕ್ಷರೇ ಇವತ್ತೇನ್ ನಮ್ಮ ಸರ್ಕಾರ ಸರಿಯಾದ ನಿಟ್ಟಿನಲ್ಲಿ ಮತ್ತು ಕಲ್ಯಾಣದ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ ಹೀಗಾಗಿ ಇವತ್ತು ಬರಗಾಲದ ಛಾಯೆ ಇದ್ರೂ ಕೂಡ ಜನತೆಗೆ ಯಾವುದೇ ಇದ್ರ ತೊಂದರೆ ಆಗಿಲ್ಲ ಅವರ್ ಗವರ್ಮೆಂಟ್ ಹಸ್ ಡನ್ ಎ ಗುಡ್ ಜಾಬ್ ಆದ್ರೆ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಕೇಂದ್ರ ಸರ್ಕಾರದ ತಪ್ಪಿನಿಂದ 15 ಹಣಕಾಸಿನ ತಪ್ಪಿನಿಂದ ಇವತ್ತು ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಶಾಶ್ವತವಾಗಿ ಪರಿಹಾರ ಮಾಡಲಿಕ್ಕೆ ಒಮ್ಮೆ ಸೆಂಟ್ರಲ್ ಗವರ್ಮೆಂಟ್ ಅನ್ನ ಕನ್ವಿನ್ಸ್ ಮಾಡಲಿಕ್ಕೆ ಲೆಟ್ ಅಪೋಸಿಷನ್ ಐ ಅಪೀಲ್ ಟು ದ ಅಪೋಸಿಷನ್ ಐ ಸೇಡ್ ಐ ಅಪೀಲ್ ಟು ದ ಅಪೋಸಿಷನ್ ಟು ಹೆಲ್ಪ್ ಅಸ್ ಮಾಡಿದ್ರೆ ಇವರು ಅನುಕೂಲ ಆಗ್ತದೆ ಅಂತ ಮಾತನ್ನ ಹೇಳಿ ಅಧ್ಯಕ್ಷರು ಇವತ್ತೇನು ರಾಜ್ಯದಲ್ಲಿ ಇಷ್ಟೊಂದು ಭೀಕರವಾದಂತ ಬರಗಾಲ 223 ತಾಲೂಕಾ ದಟ್ ಮೀನ್ಸ್ ಆಲ್ಮೋಸ್ಟ್ 97% ಆಫ್ ದಿ ಏರಿಯಾ ಇನ್ಕ್ಲೂಡಿಂಗ್ ಕರಾವಳಿ ಇನ್ಕ್ಲೂಡಿಂಗ್ ಮನೆ ಆಯ್ತು ಮುಗಿಸ್ತೇನೆ ಮಲೆನಾಡು ಬಯಲು ಪ್ರದೇಶದ ಈ ಬರ ಪರಿಹಾರವನ್ನ ಏನೋ ನಮ್ಮ ಸರ್ಕಾರ ಸರಿಯಾಗಿ ನಿರ್ವಹಿಸಿದೆ ಅದನ್ನ ಕೇಂದ್ರ ಸರ್ಕಾರದ ದೋಣೆ ಅವ್ರನ್ನ ಹೇಳಬೇಕು ಕೇಂದ್ರ ಸರ್ಕಾರ ಮಲತಾಯಿ ದೋಣೆಯನ್ನ ಹೇಳಬೇಕು ಕೇಂದ್ರ ಸರ್ಕಾರದ ಅನ್ಯಾಯವನ್ನ ಹೇಳಲಿಕ್ಕೆ ಅವಕಾಶ ಮಾಡಿ ಸರ್ವಪಕ್ಷ ನಿಯೋಗ ತೆಗೆದುಕೊಳ್ಳಬೇಕು ಅನ್ನಂತ ಮಾತನ್ನ ಹೇಳಿ ನಮಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ತಮಗೆ ಅಭಿನಂದಿಸುತ್ತೇನೆ.